नमस्कार ಸ್ನೇಹಿತರೆ ಕ್ರಿಕ್ ಫ್ಯಾಷನ್ ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾವು 90ರ ದಶಕದಲ್ಲಿ ಡೊಮೆಸ್ಟಿಕ್ ಕಿಂಗ್ ಆಗಿ ಮಿಂಚಿದ್ದ ವಿಜಯ್ ಭಾರದ್ವಾಜ್ ಅವರ ರೋಚಕ ಕಥೆಯ ಬಗ್ಗೆ ಹೇಳ್ತೀವಿ ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನೆಲ್ ನ ನೋಡ್ತಾ ಇರೋರು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಸ್ನೇಹಿತರೆ ಇಂಡಿಯನ್ ಕ್ರಿಕೆಟ್ ಗೆ ಕರ್ನಾಟಕದ ಕೊಡುಗೆ ಅಪಾರ ಕರ್ನಾಟಕ ಕ್ರಿಕೆಟ್ ತಂಡವು ಭಾರತ ಕ್ರಿಕೆಟ್ ಗೆ ಅನೇಕ ಅತ್ಯುತ್ತಮ ಆಟಗಾರರನ್ನು ನೀಡಿದೆ अनेक कर्नाटक आटगारर भारत प्रतिनिधि लेजेंडी रूपगढ़ बी एस चंद्रशेखर जी आर विश्वनाथ रोजर बिन्नी जागोल श्रीनाथ अनिल कुंबले राहुल द्राविड वेंकटेश प्रसाद हीगे अनेक कर्नाटक आटगारर भारत क्रिकेट के अपार कोडुगे नीडिद्दारे तोंबत्तर दशक कर्नाटक ऐळु आटगारर भारत तंडवन्नु प्रतिनिधिसिद्दरु अदरल्ली विजय भारद्वाज कूड़ा ओब्बरु इंदिन युव क्रिकेट अभिमानिगळु विजय भारद्वाज अवरन्नु कन्नड क्रिकेट कामेंट्रियल्ली नोडिरुत्तारे ಅವರ ಕಾಮೆಂಟರಿಯನ್ನು ನೋಡಿ ಅವರ ಅಭಿಮಾನಿಯೂ ಆಗಿರುತ್ತಾರೆ ಆದರೆ ಇಂದಿನ ಯುವ ಕ್ರಿಕೆಟ್ ಅಭಿಮಾನಿಗಳಿಗೆ ವಿಜಯ್ ಭಾರದ್ವಾಜ್ ಅವರ ಕ್ರಿಕೆಟ್ ಹಾಗೂ ಅವರ ಸಾಧನೆಯ ಬಗ್ಗೆ ಹೆಚ್ಚಿನದಾಗಿ ತಿಳಿದಿರುವುದಿಲ್ಲ ನಾವು ಈ ವಿಡಿಯೋದಲ್ಲಿ ವಿಜಯ್ ಭಾರದ್ವಾಜ್ ಅವರ ಸಾಧನೆಯ ಬಗ್ಗೆ ತಿಳಿಸುವ ಪ್ರಯತ್ನ ಮಾಡಿದ್ದೇವೆ ಅದನ್ನು ಈಗ ನೋಡೋಣ ಬನ್ನಿ ಸ್ನೇಹಿತರೆ ರಾಘವೇಂದ್ರ ರಾವ್ ವಿಜಯ್ ಭಾರದ್ವಾಜ್ ಅವರು ಆಗಸ್ಟ್ 15 1975 ರಲ್ಲಿ ಜನಿಸಿದರು ಚಿಕ್ಕಂದಿನಿಂದಲೇ ಕ್ರಿಕೆಟ್ ನಲ್ಲಿ ಆಸಕ್ತಿ ಹೊಂದಿದ್ದ ಇವರು ಓದಿನ ಜೊತೆ ಕ್ರಿಕೆಟ್ ಆಡುತ್ತಾ ಬೆಳೆದರು भारद्वाज कर्नाटक तर रणजी ट्रोफी के पदार्पण राइट हैंडेड बैट्समैन राइट आर्म लेग ब्रेक बॉलर विजय भारद्वाज तम प्रथम दर्जे वृत्ति जीवन पंद्यूरावूर रन ऐसी हद्नाक शतक इपत् अर्धशतक सेरवे इवर विकेट पड़ा तोंबत्तर दशक कर्नाटक तंडा रणजी ट्रॉफी गेल्लुवल्ली विजय भारद्वाज कड़गे अपार हतोत्तर चेन्नईन चपाक रणजी ट्रॉफी फाइनल तमिलनाडु विरुद्ध विजय भारद्वाज भर्जरी शतक बारी 146 रन गळिसुत्तारे 13 वर्ष कर्नाटक मत रणजी ट्रॉफी गेल्लुवल्ली भारद्वाज सहाय माड्तारे एम चिन्नस्वामी स्टेडियम रणजी फाइनल उत्तर प्रदेश विरुद्ध विजय भारद्वाज आकर्षक शतक बारी 122 रन गळिसुत्तारे राहुल द्राविड 215 रन गळिसुत्तारे कर्नाटक इनोब्ब आटगार जे अरुण कुमार शतक बारिसुत्तारे कर्नाटक तंड यूपी विरुद्ध 9 विकेट नष्टक्के 617 रन बारिसुत्तदे यूपी मोदल इनिंग्स 134 रन आल औट आदरे एरडने इनिंग्स 7 विकेट 416 रन बारी कर्नाटक विरुद्ध सोलुत्तदे 1998-99 एम चिन्नस्वामी स्टेडियम रणजी फाइनल मध्यप्रदेश विरुद्ध मोदल इनिंग्स विजय भारद्वाज 86 रन बारिसुत्तारे एरडने इनिंग्स 75 रन बारिसुत्तारे बौलिंग 24 रन 6 विकेट पड़ेदु ट्रोफी गेल्लुवल्ली महत्तर पात्र वहिसुत्तारे ಈ ಫೈನಲ್ನಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ವಿಜಯ್ ಭಾರದ್ವಾಜ್ ಅವರಿಗೆ ನೀಡಲಾಗುತ್ತದೆ ಆ ಸೀಸನ್ ನಲ್ಲಿ ಇವರು 1280 ರನ್ ಗಳನ್ನು ಬಾರಿಸಿ ಕ್ಯಾಲೆಂಡರ್ ವರ್ಷದಲ್ಲಿ ಅತ್ಯಧಿಕ ರನ್ ಗಳಿಸಿದ ದಾಖಲೆ ಮಾಡಿದ್ದರು ಈ ದಾಖಲೆಯನ್ನು ಕರ್ನಾಟಕದ ಯಾವ ಆಟಗಾರರೂ ಇಂದಿಗೂ ಮುರಿಯಲು ಸಾಧ್ಯವಾಗಿಲ್ಲ ವಿಜಯ್ ಭಾರದ್ವಾಜ್ ಅವರು ಬಿಗ್ ಬ್ಯಾಕ್ ಪ್ಲೇಯರ್ ಆಗಿದ್ದರು ಆಗಲೇ ಹೇಳಿದಂತೆ ಇವರು ಆಡಿರುವ ಎರಡು ಫೈನಲ್ ಗಳಲ್ಲಿ ಸತತ ಶತಕ ಸಿಡಿಸಿದ್ದರು ಹಾಗೂ ಮೂರನೇ ಫೈನಲ್ ನಲ್ಲಿ ಎರಡು ಇನ್ನಿಂಗ್ಸ್ ಗಳಲ್ಲಿಯೂ ಅರ್ಧಶತಕ ಬಾರಿಸಿದ್ದರು कर्नाटक रणजी ट्रोफी गेल्लुवल्ली मुख्य पात्र वहिसिद्दरु देशीय क्रिकेट नल्ली भर्जरी निर्वहणे तोरिद्दरिंद विजय भारद्वाज अवरन्नु 1999 रल्ली भारत तंडक्के आय्के माडलायितु इदु एलजी कप टूर्नी आगित्तु भारत साउथ आफ्रिका जिम्बाब्वे हागू केनिया ई नाल्कु तंडगळ नडुवे नैरोबियल्ली नडेद टूर्नी आगित्तु विजय भारद्वाज 1999 सेप्टेंबर 6 रंदु साउथ आफ्रिका विरुद्ध नडेद एकदिन पंद्यदल्ली अंतरराष्ट्रीय क्रिकेट गे पादार्पणे माडिदरु मोदल पंद्यदल्ली ओंदु विकेट पड़ेदरु बैटिंग नल्ली 18 रन गळिसि अजेयरागि उळिदरु तम्म एरडने पंद्यदल्ली केनियाद विरुद्ध केवल 30 एसेतगळल्ली 3 बौंडरी हागू ओंदु सिक्सर सहित 41 रन बारिसिद्दरु हागू बौलिंग नल्ली 3 विकेट कबळिसिदरु आ पंद्यदल्ली पंद्यश्रेष्ठ प्रशस्तियन्नु पड़ेदरु ई टूर्नियल्ली 4 पंद्यगळन्नाडि विजय भारद्वाज अवरु 10 विकेट पड़ेदरु हागे बैटिंग नल्ली 89 रन बारिसि 3 बारी अजेयरागि उळिदिद्दरु ಈ ಟೂರ್ನಿಯಲ್ಲಿ ವಿಜಯ್ ಭಾರದ್ವಾಜ್ ಅವರಿಗೆ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು ತಮ್ಮ ಮೊದಲ ಸರಣಿಯಲ್ಲಿಯೇ ಭಾರದ್ವಾಜ್ ಅವರು ತಮ್ಮ ಶ್ರೇಷ್ಠ ಪ್ರದರ್ಶನದಿಂದ ಸರಣಿ ಶ್ರೇಷ್ಠ ಪ್ರಶಸ್ತಿ ಗೆದ್ದಿದ್ದರು ವಿಜಯ್ ಭಾರದ್ವಾಜ್ ಅವರು 1999 ರಲ್ಲಿ ಮೊಹಾಲಿಯಲ್ಲಿ ನ್ಯೂಜಿಲೆಂಡ್ ವಿರುದ್ಧ ನಡೆದ ಟೆಸ್ಟ್ ಪಂದ್ಯದಲ್ಲಿ ಭಾರತ ಪರ ಟೆಸ್ಟ್ ಕ್ರಿಕೆಟ್ ಗೆ ಪಾದಾರ್ಪಣೆ ಮಾಡಿದರು 2000ನೇ ಇಸವಿಯಲ್ಲಿ ಸಚಿನ್ ತೆಂಡೂಲ್ಕರ್ ನಾಯಕತ್ವದಲ್ಲಿ ಸಿಡ್ನಿಯಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ನಡೆದ ಟೆಸ್ಟ್ ವೇಳೆ ವಿಜಯ್ ಭಾರದ್ವಾಜ್ ಅವರು ಫೀಲ್ಡಿಂಗ್ ವೇಳೆ ಗಾಯಗೊಂಡ ಕಾರಣ ಅವರ ಡಿಸ್ಕ್ ಸ್ಲಿಪ್ ಆಗಿ ಟೂರ್ನಿಯಿಂದ ಹೊರಬೀಳುತ್ತಾರೆ
ಇಂಜೂರಿಯಿಂದ ಗುಣಮುಖರಾಗಲು ಒಂದೂವರೆ ವರ್ಷಗಳ ಕಾಲ ಕ್ರಿಕೆಟ್ನಿಂದ ದೂರ ಉಳಿಯಬೇಕಾದ ಪರಿಸ್ಥಿತಿ ಬರುತ್ತದೆ. ಆಗ ಅವರ ಕಣ್ಣಿನ ಸರ್ಜರಿಯೂ ಕೂಡ ಮಾಡಲಾಗುತ್ತದೆ. ಇಂಜೂರಿಯಿಂದ ಪೂರ್ತಿ ಗುಣಮುಖಗೊಂಡು ಬರುವ ಹೊತ್ತಿನಲ್ಲಿ ತಂಡದಲ್ಲಿ ಸ್ಥಾನವಿರಲಿಲ್ಲ. ವಿಜಯ್ ಭಾರದ್ವಾಜ್ ಅವರು 2002ರಲ್ಲಿ ಜಿಂಬಾಬ್ವೆ ವಿರುದ್ಧ ತಮ್ಮ ಕೊನೆಯ ಅಂತಾರಾಷ್ಟ್ರೀಯ ಏಕದಿನ ಪಂದ್ಯ ಆಡಿದ್ದರು. ನಂತರದಲ್ಲಿ ವಿಜಯ್ ಭಾರದ್ವಾಜ್ ಅವರಿಗೆ ರಾಷ್ಟ್ರೀಯ ತಂಡದಲ್ಲಿ ಅವಕಾಶ ನೀಡಲಿಲ್ಲ. ನಂತರ ಪ್ರಥಮ ದರ್ಜೆ ಕ್ರಿಕೆಟ್ನಲ್ಲಿ ವಿಜಯ್ ಭಾರದ್ವಾಜ್ ಮುಂದುವರೆದರು. ಕರ್ನಾಟಕ ತಂಡದ ನಾಯಕತ್ವವನ್ನು ವಹಿಸಿಕೊಂಡರು. ನಂತರ 2006ರಲ್ಲಿ ಕ್ರಿಕೆಟ್ಗೆ ವಿದಾಯ ಘೋಷಿಸಿದರು. ಡೊಮೆಸ್ಟಿಕ್ ಕಿಂಗ್, ಬಿಗ್ ಮ್ಯಾಚ್ ಪ್ಲೇಯರ್ ಆಗಿ ಮಿಂಚಿದ್ದ ವಿಜಯ್ ಭಾರದ್ವಾಜ್ ಅವರ ವೃತ್ತಿ ಜೀವನದಲ್ಲಿ ಇಂಜುರಿಯೇ ಶತ್ರುವಾಯಿತು. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಇವರು 3 ಟೆಸ್ಟ್ ಹಾಗೂ 10 ಏಕದಿನ ಪಂದ್ಯಗಳನ್ನು ಆಡಿದ್ದರು. ಅತ್ಯುತ್ತಮ ಫಾರ್ಮ್ನಲ್ಲಿದ್ದಾಗಲೇ ಇಂಜುರಿಗೊಂಡ ಕಾರಣ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ಹೊರಗೆ ಬರಬೇಕಾದ ಪರಿಸ್ಥಿತಿ ಬಂತು. ಇಲ್ಲದಿದ್ದರೆ ಇಂದು ವಿಜಯ್ ಭಾರದ್ವಾಜ್ ಅವರು ಭಾರತ ತಂಡದ ಲೆಜೆಂಡ್ಗಳಲ್ಲಿ ಒಬ್ಬರಾಗಿ ಬೆಳೆಯುತ್ತಿದ್ದರು. ಅವರ ಸಮಕಾಲೀನರಾದ ವಿವಿಎಸ್ ಲಕ್ಷ್ಮಣ್ ಅವರು ಭಾರತ ಟೆಸ್ಟ್ ಕ್ರಿಕೆಟ್ ಕಂಡ ಶ್ರೇಷ್ಠ ಆಟಗಾರರಲ್ಲಿ ಒಬ್ಬರಾದಂತೆ ವಿಜಯ್ ಭಾರದ್ವಾಜ್ ಅವರು ಕೂಡ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸಾಧನೆ ಮಾಡಲು ಸಾಧ್ಯವಾಗುತ್ತಿತ್ತು. ನಿವೃತ್ತಿಯ ನಂತರ ಭಾರದ್ವಾಜ್ ಅವರು ಕ್ರಿಕೆಟ್ ಕೋಚ್ ಆಗಿ ಕಾರ್ಯನಿರ್ವಹಿಸಿದ್ದರು. ಐಪಿಎಲ್ನಲ್ಲಿ ಮೊದಲ 3 ಸೀಸನ್ನಲ್ಲಿ ಆರ್ಸಿಬಿಯ ಅಸಿಸ್ಟೆಂಟ್ ಕೋಚ್ ಕೂಡ ಆಗಿದ್ದರು. ಎನ್ಸಿಎದಲ್ಲಿ ಕೂಡ ಕಾರ್ಯನಿರ್ವಹಿಸಿದ್ದರು. ಕ್ರಿಕೆಟ್ ಅನಲಿಸ್ಟ್ ಆಗಿದ್ದ ಇವರು 19 ವರ್ಷದೊಳಗಿನ ಕರ್ನಾಟಕ ತಂಡದ ಆಯ್ಕೆ ಸಮಿತಿಯ ಅಧ್ಯಕ್ಷರೂ ಕೂಡ ಆಗಿದ್ದರು. 2016ರಲ್ಲಿ ಓಮನ್ ಕ್ರಿಕೆಟ್ ತಂಡದ ಫೀಲ್ಡಿಂಗ್ ಕೋಚ್ ಕೂಡ ಆಗಿದ್ದರು. ಪ್ರಸ್ತುತ ಇವರು ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ಕಾಮೆಂಟೇಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತಮ್ಮ ನೇರ ಮಾತಿನಿಂದ ಹಾಗೂ ಅತ್ಯುತ್ತಮ ಕ್ರಿಕೆಟ್ ಜ್ಞಾನದಿಂದ ಅಭಿಮಾನಿಗಳ ಪ್ರೀತಿಯನ್ನು ಸಂಪಾದಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.